ಅಸ್ಸಲಾಮ್ ವಲೈಕುಮ್ ವರಹಮತುಲ್ಲಾಹಿ ವಬರ್ಕಾತುಹು. ಎಲ್ಲರಿಗೂ ನಮಸ್ಕಾರ. ನೋಡಿ, ಹಳೆ ಕೇಸು ಡಿಸ್ಬಲ್ಜ್ ಕಂಪ್ಲೀಟ್ ಆಗಿ 6 ಮಂತ್ಸ್ ಆಗಿದೆ. ಮತ್ತು ಇವಾಗ ಬೇರೆ ಪ್ರಾಬ್ಲಮ್ಗೆ ಇವ್ರು ಬಂದಿದ್ದು, ಹಂಗೆ ಇವ್ರಿಗೆ ಕೇಳಿದೆ ಹೆಂಗಿದೆ ಅಂತ. ಇವ್ರ ಬಾಯಿನ ಕೇಳೋಣ. ನಮಸ್ತೆ ಸರ್. ನಮಸ್ಕಾರ ಸರ್. ಹಾಂ, ನನಗೆ ಡಿಸಬಲ್ಜ್ ಅಂತ ನೀವು ಹೇಳಿದ್ರಿ. ನನಗೂ ಅದು ಪೇನ್ ಇತ್ತು. ಅದನ್ನ ತೋರಿಸ್ಕೊಳ್ಳಿಕ್ಕೆ ರಿಪೋರ್ಟು ಇತ್ತಲ್ಲ ನಿಮ್ಮ ಹತ್ರ? ಇತ್ತು. 3 ತಿಂಗಳು ಟ್ರೀಟ್ಮೆಂಟ್ ನೀವು ಕಂಟಿನ್ಯೂಸ್ ಆಗಿ ತಗೊಬೇಕು ಅಂತ ಹೇಳಿದ್ರಿ. ತಗೊಂಡಿದ್ದೀನಿ, ಕಂಟಿನ್ಯೂಸ್ 3 ತಿಂಗಳು ತಗೊಂಡಿದ್ದೀನಿ. ಅದು ಡಿಸಬಲ್ಜ್ ಪ್ರಾಬ್ಲಮ್, ಬ್ಯಾಕ್ ಪೇನ್, ನೆಕ್ ಪೇನ್, ಶೋಲ್ಡರ್ ಪೇನ್ ಎಲ್ಲ ಕ್ಲಿಯರ್ ಆಗಿದೆ. ಈಗ ನನಗೇನೋ ಬೇರೆ ನೋವು ಮಾಡ್ಕೊಂಡಿದೆ ಅಂತ ತೋರಿಸ್ಲಿಕ್ಕೆ ಅಂತ ಬಂದೆ. ಈಗ ಪರವಾಗಿಲ್ಲ, ಚೆನ್ನಾಗಿದೆ. 6 ಮಂತ್ಸ್ ಆಗಿತ್ತಲ್ಲ? 6 ಮಂತ್ ಆಗಿದೆ. ನಾನು ಬಂದು ಮಾರ್ಚ್ ಅಲ್ಲಿ ನಾನು ಇಲ್ಲಿ ಬಂದಿದ್ದು. ಕ್ಲಿಯರ್ ಆಯ್ತು. ನೋಡಿ, AS ಹೆಲ್ತ್ ಸೆಂಟರ್ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಇಲ್ಲಿದೆ, ಮತ್ತು ಕೆಳಗಡೆ ಸ್ಕ್ರೀನ್ನಲ್ಲಿ ಇರ್ತದೆ. ಮತ್ತು ನಮ್ಮ ವಿಡಿಯೋಸು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಒಂದು ಶೇರು ಜನದು ಒಳ್ಳೇದಾಗತ್ತೆ. ನಿಮ್ಮ ಒಂದು ಶೇರಿಂದ ಪ್ಲೀಸ್ ಸಬ್ಸ್ಕ್ರೈಬ್. ಥ್ಯಾಂಕ್ ಯು.